ಡಿಜೆ ಗಾಡಿ ಬಂದಿದ್ದು ನೋಡಿದ ತಕ್ಷಣ ನಮ್ಮ ಅಣ್ಣ 90 ಹೊಡೆದ್ಬಿಟ್ಟು ಲುಂಗಿ ಹಾಕೊಂಡೆ ಬಂದು ಚಿಕ್ಕ ಹುಡುಗರ ಜೊತೆ ಡಿಜೆ ಕುಂತಾಡ್ಬಿಟ್ಟ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಟು ಮೈ ಒಡಿಸ್ಸಾ ವ್ಲಾಗ್ ಗೈಸ್. ಬೆಳಗ್ಗೆ ನಾವು ಹೊರಟಿದ್ವಿ ವಾಕಿಂಗ್ಗೆ ಅಂತ. ಇಲ್ಲಿ ನೋಡಿದ್ರೆ ಸನ್ರೈಸ್ ಆಗ್ತಿತ್ತು. ಅದನ್ನೆಲ್ಲ ನೋಡ್ಕೊಂಡು ಮುಚ್ಕೊಂಡು ಮನೆ ಕಡೆಗೆ ಬಂದ್ವಿ. ಮನೆಗೆ ಬಂದು ನೋಡಿದ್ರೆ ನಮ್ಮ ತಮ್ಮ ಬಂದು ಕರ್ದ ಹಾಲು ಹಾಕ್ಬಿಟ್ಟು ಬರೋಣ ಬಾ ಅಂತ. ನಾನು ಯಾವತ್ತೂ ಡೈರಿ ನೋಡಿರಲಿಲ್ಲ ಊರಲ್ಲಿರೋದನ್ನ, ಸೊ ಅದಕ್ಕೆ ನಾನು ಒಂದು ಜೊತೆ ಹೊರಟೆ ಹಾಲು ಹಾಕಕ್ಕೆ ಅಂತ. ಇಬ್ರು ಮಾತಾಡ್ತಾ ಇಲ್ಲಿ ಡೈರಿ ಹತ್ರ ಬಂದ್ವಿ. ಅವ್ನು ತಗೊಂಡಾಗ ಹಾಲು ಇಕ್ತ. ಅವ್ರು ಅದನ್ನ ಎತ್ಬಿಟ್ಟು ಸ್ವಲ್ಪ ಮಷಿನ್ಗೆ ಹಾಕ್ಬಿಟ್ಟು ಚೆಕ್ ಮಾಡಿದ್ರು. ಚೆಕ್ ಮಾಡಿದ್ಮೇಲೆ ಎಷ್ಟು ರೂಪಾಯಿ ಏನಂತ ಬರ್ಕೊಟ್ಮೇಲೆ ನಾವಿಬ್ರು ಹೊರಟ್ವಿ ಮನೆ ಕಡೆಗೆ. ಹೋಗ್ಬೇಕಾದ್ರೆ ಇವ್ನ ಮಕಾನೇ ತೋರಿಸಿರಲಿಲ್ಲ. ಯಾಕೋ ತೋರಿಸಿರಲಿಲ್ಲ ಅಂದರೆ ನಮ್ಮ ಹುಡುಗಿ ನೋಡ್ತಾಳೆ. ನಮ್ಮ ಹುಡುಗಿ ನೋಡಿದ್ರೆ ನಾನು ಬೈತಾಳೆ, ಯಾಕೆ ವಿಡಿಯೋದಲ್ಲೆಲ್ಲ ಬತ್ತೀಯಾ ಅಂತ ಅಂದ್ಬಿಟ್ಟ. ಆಮೇಲೆ ಮನೆ ಹತ್ರ ಇಲ್ಲಿ ಬಂದು ನೋಡಿದ್ರೆ ನಮ್ಮ ಆಯಾಬುಸ ನಿಂತಿತ್ತು. ಅದನ್ನ ಎತ್ಕೊಂಡು ನಾನು ಹೊರಟೆ ಮಾರ್ಕೆಟ್ ಕಡೆಗೆ. ಅಲ್ಲೊಂದು ಸ್ಪ್ರೈಟ್ ಎತ್ಕೊಂಡು ಕುಡಿಬೇಕಾದ್ರೆ ನಮ್ಮ ದೊಡ್ಡಪ್ಪ ಫೋನ್ ಮಾಡಿದ್ರು ಚಿಕನ್ ತಾಬ ಅಂತ. ಕೋಳಿ ಒಂದು ಕಟ್ ಮಾಡಿಸ್ಬಿಟ್ಟು ಹೊರಡಬೇಕಾದ್ರೆ ಈ ನನ್ನ ಮಗನ ನೋಡಿದ್ರೆ ಸೈಕಲ್ಲೇ ಕೆಟ್ಟೋಗ್ಬಿಡ್ತು. ಏನೋ ಮಾಡೋಕ್ಕಾಗಲ್ಲ ಅಂತ ಅವ್ನು ಎತ್ಕೊಬತ್ತವನಲ್ಲ ಅಂತ ನಾವಿಲ್ಲಿ ಸ್ವಲ್ಪ ನೀರು ಕುಡಿಯೋಕೆ ಅಂತ ನಿಂತ್ಕೊಂಡ್ವಿ. ಆಮೇಲೆ ಮನೇಲೆಲ್ಲ ಕೊಟ್ಬಿಟ್ಟು ಐಟಮ್ ನಾವು ಹೊರಟ್ವಿ ಗುರು ಕೆರೆ ಕಡೆಗೆ ಸ್ನಾನ ಮಾಡೋಕ್ಕೆ ಅಂತ. ಊರಿಗೆ ಬಂದಿದ್ದೀವಿ, ಕೆರೆ ಸ್ನಾನ ಮಾಡಿದ್ರೆ ಯಾಕಾಗುತ್ತಾ. ಆಮೇಲೆ ಇಲ್ಲಿ ಕೆರೆ ಹತ್ರ ಬಂದ ತಕ್ಷಣ ನಾನು ನೀರಲ್ಲಿ ಎಗರ್ಬಿಟ್ವಿ. ಆದರೆ ನನಗಂತೂ ಸ್ವಿಮ್ಮಿಂಗ್ ಬರಲ್ಲ. ಅದಕ್ಕೆ ಸ್ವಲ್ಪ ಇಲ್ಲೇ ನೀರಲ್ಲೇ ಸ್ನಾನ ಮಾಡ್ಕೊಂಡು ಮನೆ ಕಡೆಗೆ ಹೋದೆ. ಸಂಜೆ ಇಲ್ಲಿ ಬಂದು ನೋಡಿದ್ರೆ ನಮ್ಮ ಹುಡುಗರು ಮಾಡಿ ಮೇಲೆ ಕುತ್ಕೊಂಡು ಓದ್ತಿದ್ರು. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಮಕ್ಕದ ಮೇಲೆ ಟವಲ್ ಹಾಕೊಂಡೆ ಕುತ್ಕೊಬಿಟ್ರು. ಯಾಕಪ್ಪ ಟವಲ್ ಹಾಕೊಂಡು ಕುತ್ಕೊಂಡೆ ಅಂದರೆ ನಾಚಿಕೆ ಐತೈತೆ ಅಂದರು. ಅದಕ್ಕೆ ಅವ್ರ ಅಣ್ಣ ಜಡೆ ಇಟ್ಕೊಂಡೆ ಎಳ್ದಾಡ್ಬಿಟ್ಟ, ಮಕ ತೋರಿಸು ಅಂತ. ಆಮೇಲೆ ಕೆಳಗಡೆ ಡಿಜೆ ಸೌಂಡ್ ಬರ್ತೈತೆ ಏನೈತೆ ಅಂತ ಕೆಳಗಡೆ ಬಂದು ನೋಡಿದ್ರೆ ಇಲ್ಲಿ ದೇವ್ರು ಹೋಯ್ತೈತೆ ಅಂತ ಚಿಕ್ಕ ಮಕ್ಕಳು ಡಿಜೆಲ್ ಕುಣಿತಿದ್ರು. ಅದಕ್ಕೆ ನಮ್ಮ ಅಣ್ಣ ಒಂದು 90 ಹಾಕ್ಬಿಟ್ಟಿದ್ದ. ಲುಂಗಿ ಹಾಕೊಂಡು ಬಂದಾಗ್ಬಿಡು ಚಿಕ್ಕ ಹುಡುಗರ ಜೊತೆ ಮಧ್ಯದಲ್ಲೇ ಆಡ್ಬಿಟ್ಟ ಫುಲ್ಲು. ಇವತ್ತಿಗೆ ಇಷ್ಟೇ ವಿಷಯ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಒಂದು ಫಾಲೋ ಮಾಡಿ, ಒಂದು ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ಬ್ಲಾಗಲ್ಲಿ. ಅಷ್ಟೊತ್ತಕ ಇರ್ತೀನಿ. ಬಾಯ್ ಬಾಯ್.